ನಮಸ್ಕಾರ ಎಲ್ರಿಗೂ. BKS ಲರ್ನಿಂಗ್ ಜಂಕ್ಷನ್ಗೆ ಸ್ವಾಗತ. ಇವತ್ತು ವಿಶೇಷ ಅಷ್ಟಚೂರ್ಣದ ಪುಡಿ ರೆಸಿಪಿ ತಿಳಿಯೋಣ ಬನ್ನಿ. ಇವತ್ತು ಅಷ್ಟಚೂರ್ಣದ ಪುಡಿ ರೆಸಿಪಿ ಮಾಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಮೊದಲಿಗೆ ತೊಗರಿಬೇಳೆ 1 ಗ್ಲಾಸ್, ಇದೇ ಗ್ಲಾಸಲ್ಲಿ 1/4 ಗ್ಲಾಸ್ ಧನಿಯಾ ತಗೊಂಡಿದ್ದೀನಿ, ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಮೆಣಸು, 1 ಚೂರು ಚಕ್ಕೆ, 6 ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟುದ್ದ ಶುಂಠಿ, ಒಣಶುಂಠಿ, ಆಮೇಲೆ ಇದು ವಾದಕ್ಕಿ ಅಥವಾ ಅಜ್ವಾನ ಇಲ್ಲ ಓಂ ಕಾಳು ಅರ್ಧ ಸ್ಪೂನು, ಆಮೇಲೆ ಕರಿಬೇವು 20 ರಿಂದ 25 ಎಲೆ, 3 ಎಲೆ ಹುಣಸೆ ಹಣ್ಣು, ಒಂದಿಷ್ಟು ದಪ್ಪ ಬೆಲ್ಲ, ಕೊಬ್ಬರಿ ಇದರಲ್ಲಿ 1/4 ಬಟ್ಲು ತಗೊಂಡಿದ್ದೀನಿ, 5 ಸ್ಪೂನ್ ಬರ್ಬೋದು ನಿಮಗೆ. ಇಷ್ಟೆಲ್ಲ ಬೇಕಾಗುವ ಸಾಮಗ್ರಿಗಳು. ರೆಸಿಪಿ ಶುರು ಮಾಡೋಣ. ಮೊದಲು ಸ್ಟವ್ ಹಚ್ಕೋತಾ ಇದ್ದೀನಿ. ತೊಗರಿಬೇಳೆ 1 ಗ್ಲಾಸು ನೋಡಿ, ಈ ಗ್ಲಾಸಲ್ಲಿ ಇದನ್ನ ಚೆನ್ನಾಗಿ ಹುರ್ಕೊಳ್ಳಿ. ಸ್ಟವ್ ಒಂಚೂರು ಜೋರು ಮಾಡ್ಕೊಳ್ಳಿ. ಇದು ಅಷ್ಟಚೂರ್ಣದ ಪುಡಿ ಅಂದ್ರೆ ಏನಪ್ಪಾ ಅಂದ್ರೆ ತೊಗರಿಬೇಳೆ, ಧನಿಯಾ, ಜೀರಿಗೆ, ಮೆಣಸು, ಚಕ್ಕೆ, ಲವಂಗ, ಶುಂಠಿ, ವಾದಕ್ಕಿ, ಇದು ಅಷ್ಟಚೂರ್ಣ. 8 ಚೂರ್ಣ ಬರುತ್ತೆ. ಇದಕ್ಕೇನಪ್ಪ ಅಂದ್ರೆ ಕೊಬ್ಬರಿ, ಕರಿಬೇವು, ಬೆಲ್ಲ, ಹುಣಸೆಹಣ್ಣು, ಉಪ್ಪು, ಇದು ಅಡಿಷನ್ನು. ಬಟ್ ಇದು ಅಷ್ಟಚೂರ್ಣ ಅಂದ್ರೆ 8 ಹಾಕ್ತಿವಿ. ಇದು ಔಷಧಿ ಗುಣ ಹೊಂದಿರುತ್ತೆ ಇದು, ಆಯ್ತಾ. ಇದನ್ನ ನೀವು ಬಿಸಿ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಮತ್ತೆ ಇದು ಬಾಣಂತನಕ್ಕೆ ಕೊಡ್ತಾರೆ. ಮತ್ತೆ ಸಣ್ಣ ಸಣ್ಣ ಮನೆಯಲ್ಲಿ ನೆಗಡಿ, ದುಗುಡ, ಏನಾದ್ರೂ ತಲೆಭಾರ ಏನಕ್ಕಾದ್ರೂ ಹಾಕೋಬಹುದು. ಇದು ಹುಷಾರಿಲ್ದವ್ರು ತಿಂದ್ರು ಬಹಳ ಬಾಯಿಗೆ ರುಚಿ ಇರುತ್ತೆ. ಇದು ತುಂಬಾ ಚೆನ್ನಾಗಿ ನಿಮ್ಗೆ ಟೇಸ್ಟ್ ಕೊಡುತ್ತೆ ಬಾಯಿಗೆ. ಈ ಸೋದರತೆ ಮಾಡ್ತಾ ಇದ್ರು, ಅವರಿಂದ ನಾನು ಕಲ್ತು ಮಾಡ್ತಾ ಇದ್ದೀನಿ ನೋಡಿ. ಈಗ ತೊಗರಿಬೇಳೆ ಕಂದು ಬಣ್ಣಕ್ಕೆ ಲೈಟಾಗಿ ಬರ್ತಾ ಇದೆ, ಪರಿಮಳ ಘಮ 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 ಅಂತ ಇದೆ. ಈಗ ಸ್ಟವ್ ಸಣ್ಣ ಮಾಡಿಕೊಂಡು ಇದಕ್ಕೇನೆ ನೀವು ನಾವು ತಗೊಂಡಿದ್ವಲ್ಲ ಅದೇ ಗ್ಲಾಸ್ಗೆ 1/4 ಗ್ಲಾಸ್ ಧನಿಯಾ ಹಾಕ್ಕೊಳ್ಳಿ. ಧನಿಯಾ ಹಾಕ್ಕೊಂಡು ಹುರ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಬೇಗ ಆಗತ್ತೆ. ಎಲ್ಲ ಹಾಕೋತಾ ಬನ್ನಿ ಒಂದೊಂದೇ. ಮೆಣಸು ಹಾಕ್ಕೊಳ್ಳಿ. ಪರಿಮಳ ಘಮ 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 ಅಂತ ಇದೆ. ಚಕ್ಕೆ ಹಾಕ್ಕೊಳ್ಳಿ. ಲವಂಗ ಹಾಕಿ. ಮತ್ತೆ ಒಣಶುಂಠಿನೂ ಹಾಕ್ಕೊಳ್ಳಿ ಬಿಸಿಗೆ. ಕೊನೆ ಅಜ್ವಾನ, ವಾದಕ್ಕಿ ಹಾಕ್ಕೊಳ್ಳಿ. ತಿರ್ಗಾ ಸ್ವಲ್ಪ ಬೆಚ್ಚಗೆ ಮಾಡಿ. ಹಾಗೆ ಕರಿಬೇವು ಹಾಕ್ಕೊಳ್ಳಿ. ಕರಿಬೇವು ಪಟ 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 ಶಬ್ದ ಬರ್ತಾ ಇದೆ ನಿಮಗೆ, ಆಯ್ತಾ. ಅದರೊಳಗೇನೆ ಕೊಬ್ಬರಿ ಮತ್ತೆ ಹುಣಸೆಹಣ್ಣು ಹಾಕೊಂಡ್ಬಿಡಿ. ಇದೇ ಬಿಸಿಗೆ ಬೆಲ್ಲ, ಉಪ್ಪು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿ. ಆರಿದ್ಮೇಲೆ ಮಿಕ್ಸಿ ಮಾಡೋಣ.
ಸಣ್ಣ ಚಿರೋಟಿ ರವೆ ಹದ ಬರುತ್ತಲ್ಲ ಆ ಥರ ಅಷ್ಟು ಹದ ಆದರೆ ಸಾಕು. ಚೂರ್ಣದ ಪುಡಿ ರೆಡಿ. ಇದನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸೇರಿಸ್ಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ.